ಸಾವುಕಾರ್ತಿ ಸರದಾರ ನೀನ ನಿನ್ನ ಮ್ಯಾಲ ಇಟ್ಟಿನ ಕಣ್ಣಾಗ ಹೋಗರ ಮರೆಯಲ್ಲ ಸಾವುಕಾರ್ತಿ ಕರಿತನ ಬಾರ ಎಲ್ಲಿದು ಕರಿತನ ಕಾರ ಇದು ಮಾಡೋನು ಆಲ್ ಇಂಡಿಯಾ ಟೂರ ಹೋಗೋಣ ರೊಕ್ಕ ಬಂಗಾರ ಮಾಡಿ
ಜುಲ್ಮಿಲೆ ಕೊಡ್ತೀನಿ ಅಂದ್ರ ಇಸ್ಕೊಳಾಕ ನಮ್ಮ ಅಪ್ಪನ ಮನೆ ಗಂಟು ಏನು ಹೋಗೈತ್ರಿ ಆದ್ರೆ ಮೊದಲ ಹುಡುಗಿಯಾರ ಗುಂಗನ್ಯಾಗ ಹಾಡ್ ಹಗಲ ಗನಸ್ ಕಾಣ್ಕೋತ ನಾವು ಹೊಂಟಿದ್ರ ಅಂತಾದ್ರಾಗ ಅವನು BMTC ಬಸ್ ಬಂದ ತಗಲ್ಲತ್ ಗೊತ್ತಿದ್ರ ನಮ್ಮ ಪ್ರಾಣನ ಒಂತೆಗೈತಿ ನೋಡ್ರಿ ಒಂತೆಗೈತಿ ಲೇ ಪಿಂಜರ ಹಳೆ ಊರ್ ಪಿಂಜರ ಯಾವಲ್ಲ ನೀನು ಅಲ್ಲಿ ನಿನ್ನ ಪಾನ ಹೋಗಾದ್ರ ನಾವೇನ್ ಮಾಡೋಣ ಅಲ್ಲಿ ಅವನು ನಿಂತ್ಕೊಂಡಂಗ ಹೊಂಟೇನ ಈ ನಮ್ಮನೆ ಹೆಣ್ಮಕ್ಳು ಬರ್ತಾರ ಹೋಗ್ಬೇಕು ಹೋಗ್ಬಾರ್ದು ಗೊತ್ತಾಗಿಲ್ಲ ಚೊಪ್ಪಾರ ಹಳೆ ಚೊಪ್ಪಾರ ಅಂತೂ ಜೋಕುಮಾರ ಅಂತ ಉಳಿದ್ರೆ ಮತ್ತ ಯಾಕು ಹೊಸ ಜೋಕುಮಾರ ಏನ ತಂಡ್ಲಿಲ್ಲ ಹಳೆ ಜೋಕುಮಾರ ಅಂತ ಏನ್ ಅಂದ್ರಲ್ಲ ಅಂದಿವಲ್ಲ ಇದಕ್ಕ ಆತಾರ ನೋಡ್ರಿ ರಾಜಮಾತಾ ಅಂತ ಮೂರು ಬಿಟ್ಟು ಊರಿಗೆ ದೊಡ್ಡವರು ಅಂತ ಜಾತೆ ನೀವು ಯಾಕ್ರಿ ಯಾಕೆ ಮತ್ತೇನೋ ಅನ್ಬೇಕು ನಿನಗ ಅಲ್ಲ ಅವನೋಡ ಜೋಕ್ಮಾರ ಹಳೆ ಜೋಕ್ಮಾರ ಅಂದ್ರೆ ನೀವು ಬಹಳ ಚಂದ ಬೇದಂಗ ಬೇಯೋದ್ರಾಗ ಒಂದ್ ಸ್ವಲ್ಪ ಸುಧಾರಿಸಿ ಬೇಯ್ದ್ರಿ ಅದು ಹೋಗ್ಲಿ ಬಿಡ್ರಿ ನಿಮ್ದ್ರಾಗ ಚಾಲೋ ಮಾಡಿ ಏನದು ನಳ ರೀ ಪಟಕ್ನ ಬಟನ್ ಬಡದ ಬಡದು ನೀವು ನನ್ನ ನಳದ ಬುಡಕ್ಕೆ ಕೊಡ ಇಟ್ರ ನೀರು ಬಿಡ್ಬೇಕನ್ನೇ ಅಂದ್ರೆ ನೀವು ನೀರ್ ಬಿಡು ವಾಟರ್ ಮ್ಯಾನ್ ಏನ್ರಿ ಹೌದೇ ನನ್ನ ಬನಶಂಕರಿ ಅಲ್ರಿ ಕೈಯಾಗ ಪಾನ ಹಿಡಿದ್ರಲ್ಲ ಅವನು ಏನೋ ಮತ್ತೆ ಬೇರೆ ಕೆಲಸ ಮಾಡ್ತಿರ್ಬೇಕು ಅನ್ಕೊಂಡೆ ನಾನು ಹೋಗ್ಲಿ ನಿಮ್ ಹೆಸರು ಏನಂತ ಗೊತ್ತಾಗಿಲ್ಲ ನನ್ನ ಹೆಸರ ಮೇನ ಬಸ್ತಿ ಅಂತ ಅಂದಂಗ ನಿನ್ನ ಹೆಸರ ನನ್ನ ಹೆಸರು ಬನಶಂಕರಿ ಅಂತ ಅಲ್ಲ ಮತ್ತ ನಿಮ್ಮ ಊರು ಯಾವ್ದು ನಮ್ಮೂರ ಇಲ್ಲೇ ಗುಡ್ದಿನಿ ಪಕ್ಕ ಗಿರಗಾವ ಈಗ ತೆಗ್ಗಿ ಪಂಚಾಯತಿಗೆ ಇದನ್ನ ಪರ್ಮಿಷನ್ ತರಿಸಿ ಇಲ್ಲೇ ಪರ್ಮಿಟ್ ಮಾಡ್ಯಾರ ನೋಡ್ರಿ ಹುಡುಗಿ ಹೌದಾ ನೋಡು ನಮ್ಮ ಊರಿಗೆ ನೀರು ಬಿಡಕ್ ಬಂದಿಲ್ಲ ಬಾಳ ಚಲೋ ಆತ್ ನೋಡು ಎಣ್ಣ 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 ಅನ್ನ ಅಂದಳಲ್ಲೋ ನನ್ನ ಕಂದ ಹೋಗದಳಲ್ಲೋ ಅನ್ನ ಅಲ್ಲ ಒಂದು ತಗೊಂಡು ಹೊಡಿ ನನಗೆ ಅಟ್ಸೋತಾನ ಅನ್ನ ಮಾತ್ರ ಅನ್ನಬೇಡ ಅಣ್ಣ ಅನ್ಬಾರ್ದ ಅನ್ನಬೇಡ ಮತ್ ಕಾಕ ಅನ್ಲಿ ಅಲ್ಲ ಮಗನ ಬಾ ನಡಿ ಒಳಗೆ ಕುರ್ಸಾಕ್ತಿ ಹಾ ಮತ್ತ ಒಂದ ಕೊಡಬಾರ್ದು ಕೊಟ್ಟ ಮಾರು ಮಂಗ್ಯಾನ ಮಾರಾಗಿತ್ತು ಕಾಮಗ ಅಲ್ಲ ಮತ್ತೆ ಏನಂತ ಕರಿಬೇಕು ನಮಗ ಪ್ರೀತಿಯಿಂದ ಪ್ರೀತಿಯಿಂದ ಮೇನ ಬಸ್ತಿಯವ್ರ ಮೇನ ಬಸ್ತಿಯವ್ರ ಅನ್ನಬೇಕ ಹಂಗಲ್ಲ ರೀ ಮೀನ್ ಬಸ್ತಿಯವ್ರ ಕೇಳಾಕ ಇಟ್ಟು ಸುಖ ಐತೆ ಹಿಂಗ ಅಂದದಕ್ಕ ಕಾಲಕ್ಕ ತೆಗ್ಗಿ ಊರ ಮಳಿ ಬೆಳಿ ಎಲ್ಲ ಚೆನ್ನಾಗಿ ಆಗ್ತಾವ ನಿಮ್ಮ ಅವ್ರು ನೀವು ಹಂಗ ಅಂದದಕ್ ಹಂಗ ಏನ್ರ ಅನ್ಲಿಕ್ಕೆ ಅಂದ್ರ ಬಿಕ್ಕಿ ಸಾವುದಾಕೈತಿ ನೀರತ್ತ ಹೌದು ಮರೇ ಅವನು 3 ದಿವಸ ಅಂತ ಮನ್ಯಾಗ ನೀರೇ ಇಲ್ಲ ನಮ್ಮಪ್ಪ ನೀರ್ ಅಂತ ಸಾಯಕತ್ತಾನೆ ಬಟ್ಟ ಚಾಲು ಮಾಡಿ ನಿನ್ನ ನಳನ ನೀ ಹೂ ಒಂದು ಗಟ್ಟಿ ಮನಸ್ಸು ಮಾಡಿ ನನ್ನ ನಳದ ಬಿಡಕ್ ಕೊಡ ಏನ ತುಂಬಿ ತುಳುಕ್ಬೇಕು ಅಷ್ಟೊಂದು ಕೆಪಾಸಿಟಿ ಐತ ನೀನ್ ನಳಕ ಒಂದ್ ಮೆಟ್ಟು ನೋಡಲ್ಲ ತಿರ್ತೀನಿ ಹಿಂಗಿ ಪಿರ್ರ ಎಷ್ಟನೇದಾಗಿತ್ತು ಏನೋ ಭಗವಂತ ಇಲ್ಲಿ ಕೈ ಸಿಕ್ಕಿ ಮತ್ತೆ ಅಲ್ಲ ಗೊತ್ತಾಗೈತೆ ಮಾಡಿ ನೀರಂಗ ಬಂಗಾರ ಇನ್ನು ಮಾಡೋಣ ನಡೆಯಟೋರ ರಗಡ ಮಾಡಿ ನೀರಂಗ ಬಂಗಾರ ಇನ್ನು ಮಾಡೋಣ ನಡೆಯಟೋರ ಹೋಗ ನಡಿ ಟೋರಿಗೆ
रेणुका रेणुका तू नहीं जानते रेणुका मेरा ओके देवा ನೀನು ಅಕ್ಕಿ ಆದ್ರೇನು ಅಗ್ನಿಶಾಮಕದಲ್ಲನಾದ್ರೆ ನಡಿಗೆಗೆ ನಾನೇನು ನಿನ್ನ ಮದುವೆ ಆಗಲು ನಿಂತಿಲ್ಲ. ಹತ್ತಿಗೊಬ್ಬರ ಕೈ ಹಿಡಿದು ಹರಗಾಡಿ ತಿರುಗಾಡಿ ಬರುವ ನಿನ್ನಂತ ಬಣ್ಣದ ಹೆಣ್ಣುಗಳನ್ನು ಮದುವೆ ಆಗುವ ಅವಶ್ಯಕತೆ ನನಗಿಲ್ಲ. ಮತ್ತೆ ನಿನಗೆ ಯಾವ ತರ ಹೆಣ್ಣು ಬೇಕು? ತುಂಬ ಬಟ್ಟೆ ಕೊಡುವ ಪಕ್ಕಾಭಾರದ ನಾರಿಯಾಗಿರಬೇಕು. ಪಕ್ಕಾಧಾರದ ನಾರಿ ಅಂದ್ರೆ ನೀನು ಹೆಣ್ಣಾಗದೆ ತಾಯಿಗೆ ಗೊತ್ತಿರೋದು ಅರ್ಧ ಮುರಿದ ಬಟ್ಟೆ ಕೊಟ್ಟು ಬೆಳಗ್ಗೆ ಒಬ್ಬರ ಜೊತೆ ಸುತ್ತಾಡಿ ಮಧ್ಯಾಹ್ನ ಆಗುತ್ತಿದ್ದಂತೆ ಮತ್ತೊಬ್ಬರ ಜೊತೆಗೆ ಹರಗಾಡಿ ರಾತ್ರಿ ಆಗುತ್ತಿದ್ದಂತೆ ಮತ್ತೊಬ್ಬರ ಮನೆಗೆ ಬರುವನ್ನಂತ ಶ್ರೀಮಂತ ಹುಡುಗಿಯರಿಗೆ ಬಂದು ಭಾರತ ನಾರಿಯರ ಕರೆತಿ ಮಾತ್ರ. ನೋಡು, ನೀನು ಹೀಗೆ ಸೊಕ್ಕಿನಿಂದ ಮಾತನಾಡಿದ್ರೆ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ. ಮೇಲಾಗಿ ನಮ್ಮಣ್ಣನ ವಿಷಯ ನಿನಗೆ ಇನ್ನೂ ಗೊತ್ತಿಲ್ಲ. ಅವನ್ಯಾವ ಮಹಾಶ್ವರನಲ್ಲ ಸುತ್ತೇಳು ಹಳ್ಳಿಗಳ ಸುಬೇಗೌಡ, ಈ ಊರ ಹುಲಿ ದೇಸಾಯಿಗೌಡ. ಅಂದಾಗಲಿಂದ ಸೀಹರವಾಗಲೇಬೇಕ. ಏನ್ ಮಾತನಾಡ್ತಿರ್ವೆ? ನಿಮ್ಮಂತ ಕೆಟ್ಟ ಶ್ರೀಮಂತರಿಂದಲೇ ನಮ್ಮ ಮನೆತ ಸರ್ವನಾಶವಾಗಿರುವುದು. ನಿಮ್ಮಂತ ಶ್ರೀಮಂತರಿಗೆ ತಕ್ಕ ಬುದ್ಧಿ ಕಲಿಸುವುದೆಂದರೆ ನನಗೆ ಬಲು ಇಷ್ಟ. ಅಗ್ನಿದೇವ, ನನ್ನ ಕ್ಷಮಿಸು, ಏನು ಮಾಡಬೇಡ. ಅರೇ ಶ್ರೀಮಂತ ಸೊಕ್ಕಿನ ಹೆಣ್ಣೆ, ಈ ನಿನ್ನ ಮೈ ಮಾಡದ ಒಂದು ನೃತ್ಯ ಮಾಡಿ ನನ್ನ ಮನ ತರಿಸಿದರೆ ಮಾತ್ರ ನಿನ್ನನ್ನು ಬಿಡ್ತೇನೆ. ನನಗೆ ಹಾಡಲು ಬರೋದಿಲ್ಲ. ಆಡಲು ನೃತ್ಯ ಮಾಡಲು ಬರುವುದಿಲ್ಲ ಅಂದರೆ ನಿನ್ನನ್ನು ಶೂಟ್ ಮಾಡಿ ಬಿಸಾಕ್ಬಿಡ್ತೇನೆ. ಈ ಮುಟ್ಟಾಡಲು ಕೈಯಿಂದ ಪಾರಾಗಬೇಕಾದ್ರೆ ಇವನು ಹೇಳಿದ್ದಕ್ಕೆ ಕೇಳಿ ಪಾರಾಗ್ಲೇಬೇಕು. ಆಯ್ತು, ಹಾಡುವೆ.
ಹೌದು, ಶೀಲಗೆಡಿಸುತ್ತೇನೆಂದು ನನ್ನನ್ನು ಎಳೆದುಕೊಂಡು ಹೋದ ನೀನು ಬೆಟ್ಟವೇ ತಲೆಯ ಮೇಲೆ ಬಿದ್ದಂತೆ ಬೆಟ್ಟ ಬಿಟ್ಟಿಯಲ್ಲ. ಯಾಕೆ ಶ್ರೀಮತಿಯ ಹೆಣ್ಣಿನ ಮೇಲೆ ನಿನಗೆ ಕರುಣೆ ಕನಿಕರ ಬಂದಿತು? ನೋಡು ರೇಣುಕ, ನಾನೆಂದು ಹೆಣ್ಣು ಮಗಳ ಜೊತೆ ಈ ರೀತಿ ನಡೆದುಕೊಂಡವನಲ್ಲ. ಎಂದೇಕೋ ನನ್ನ ತಂದೆ ತಾಯಿ ನೆನಪಾಗಿ ನನಗೆ ಬಂದ ಕೋಪದಲ್ಲಿ ನಿನ್ನ ಜೊತೆ ಅಸಭ್ಯವರ್ತನೆ ಮಾಡಿ ನಡೆದುಕೊಂಡೆ. ನನ್ನನ್ನು ಕ್ಷಮಿಸಿ ಬಿಡು. ಏನಿದು ವಿಚಿತ್ರ? ಶೀಲಗೆಡಿಸುತ್ತೇನೆಂದು ನನ್ನನ್ನು ಎಳೆದುಕೊಂಡು ಹೋದ ಇವನು ಶೀಲಗೆಡಿಸಿಗೆ ಹಾಗೆ ಬಿಟ್ಟಲ್ಲ. ಇವನು ಯಾರು? ಇವನ ತಂದೆ ತಾಯಿಗಳನ್ನ ಕೊಂಡವರು ಯಾರು? ಅದೆಲ್ಲ ನನಗೆ ಒಟ್ಟಲ್ಲಿ ನಾನು ಶೀಲ ಉಳಿದಲ್ಲ, ನನಗಷ್ಟೇ ಸಾಕು. ದೇವ ಸೋಮಲಿಂಗೇಶ್ವರ, ಈ ಬಡ ರೈತ ಮಕ್ಕಳನ್ನು ಕೈ ಹಿಡಿದು ಕಾಪಾಡಿ TCS ಮುಗಿಸಿ ಶಿಕ್ಷಕರ ಹುದ್ದೆ ಎಂದು ಇಂಟ್ರಿಗೆ ಹೋದ ನನ್ನ ಮೂರನೇ ತಮ್ಮ ಸಂಪತ್ ಒಳ್ಳೆಯ ಶಿಕ್ಷಕನಾಗಿ ಬರುವಂತೆ ಮಾಡಿ, ಇನ್ನು ನನ್ನ ಎರಡನೇ ತಮ್ಮ ಜಮದಗ್ನಿ ಈ ಸಮಾಜಕ್ಕೆ ಮಾದರಿಯಾಗುವಂತೆ ಮಾಡಿ, ಕಷ್ಟದ ಕಣ್ಣೀರಿನಲ್ಲಿ ಕೈ ತೊಳೆದಿರುವ ಈ ನಮ್ಮ ಸಂಸಾರವನ್ನು ಸುಗಮವಾಗಿ ಸಾಗಿಸಿ ಸಂತೋಷ ಸಾಗರದಲ್ಲಿ ತೇಲಾಡುವಂತೆ ಮಾಡುತ್ತಂತೆ ಸೋಮಲಿಂಗೇಶ್ವರ. ನಿನಗೆ ನನ್ನ ಕೋಟಿ ಕೋಟಿ ನಮನಗಳು. ಏನೇ ಶಬರಿ, ಆ ಸೋಮಲಿಂಗೇಶ್ವರ ಪೂಜೆ ಮುಗಿಸಿಕೊಂಡು ಆ ದೇವರ ಸನ್ನಿಧಿಯಲ್ಲಿ ಬೇಡಿಕೊಂಡು ಬಂದೆಯಾ? ಹೌದು ಅಂದ್ರೆ ದೇವಸ್ಥಾನಕ್ಕೆ ಹೋಗಿ ಬೇಡ್ಕೊಂಡು ಬಂದೆ. ತೆಗೆದುಕೊಳ್ಳಿ ಪ್ರಸಾದ. ಆ ಶಬರಿ, ಆ ದೇವರ ಸನ್ನಿಧಿಯಲ್ಲಿ ಏನೆಂದು ಬೇಡಿಕೊಂಡು ಬಂದೆ? ಇನ್ನೇನ್ರಿ ಬೇಡಿಕೊಳ್ಳಿ? ಸದಾ ಕಾಲ ನನ್ನ ಮನೆಯಲ್ಲಿ ನಮ್ಮೆರಡು ಕಣ್ಣುಗಳ ಹಾಗಿರೋ ನನ್ನಿಬ್ಬರ ಮೈದುನರನ್ನ ಚೆನ್ನಾಗಿರ್ತಿಪ್ಪ ಅಂತ ಬೇಡಿಕೊಂಡೆ. ಅದು ಅಲ್ಲದೆ ನನ್ನ ಕಿರಿಯ ಮೈದಿನ TCH ಮುಗಿಸಿ ಪರೀಕ್ಷೆಯಲ್ಲಿ ಪಾಸ್ ಆಗಿ ನೌಕರಿಗೆ ಅಂತ ಇಂಟರ್ವ್ಯೂ ಹೋಗಿದ್ದಾನಲ್ಲ, ಅದರಲ್ಲಿ ಪಾಸ್ ಆಗಿ ಬರಬೇಕು. ಹಾಗೆ ನಮ್ಮ ಜಮದಗ್ನಿ ಒಬ್ಬ ಆದರ್ಶ ವ್ಯಕ್ತಿ ಆಗ್ಬೇಕು. ಹಾಗೆ ನನ್ನ ಪತಿರಾಯರ ಕೀರ್ತಿ ಆಶಾ ಗೊಬ್ಬರ ಈ ಪ್ರಪಂಚದ ತುಂಬ ಹರಡಬೇಕು ಅಂತ ದೇವರ ಹತ್ರ ಬೇಡಿಕೊಂಡರಿ. ಮೆಚ್ಚಿದೆ ಶಬರಿ ಈ ನಿನ್ನ ಹೃದಯವಂತಿಕೆ ಮಾತು. ನೀನೇನು ಆ ದೇವರಲ್ಲಿ ಬೇಡಿಕೊಂಡು ಬಂದಿ, ಆದರೆ ಎಂಬ ಸ್ವರದ ಮಾತಾಡ್ತಾ ಇದ್ದೀರಲ್ಲ, ಯಾಕೆ ಏನಾಯ್ತು? ನೋಡು ಶಬರಿ, ತಂದೆ ತಾಯಿಗಳನ್ನು ಕಳೆದುಕೊಂಡು ತಪ್ಪಲಿಯಾದ ನನ್ನ ತಮ್ಮಂದಿರನ್ನು ಜೀವಕ್ಕೆ ಜೀವವಾಗಿ ಅವರನ್ನು ಜೋಪಾನ ಮಾಡಿಕೊಂಡು ಬಂದಿದ್ದೇನೆ. ನೀನು ಕೂಡ ಅವರನ್ನು ಚೆನ್ನಾಗಿ ನೋಡಿಕೊಂಡು ಜೋಪಾನ ಮಾಡಿದರೆ ಈ ನಿನ್ನ ಗಂಡ ಸತ್ಯವಂತನ ಸಂತೋಷಕ್ಕೆ ಪಾರವೇ ಇಲ್ಲ. ಎಂಥ ಮಾತನಾಡ್ತಾ ಇದ್ದೀರಿ? ನಿಮ್ಮ ಮಾತಿಗೆ ನಾನು ಎಂದಾದ್ರೂ ಎದುರಾಡುವೇನೆ? ಅವ್ರು ಯಾವತ್ತಿದ್ರು ನನಗೆ ಅವರಿಬ್ರು ಮೈದುನರಲ್ಲ, ನನ್ನ ಹೆತ್ತ ಮಕ್ಕಳಿಗಿಂತ ಹೆಚ್ಚುರಿ. ಇನ್ ಮುಂದೆ ಅವ್ರನ್ನ ಹಾಗೆ ನೋಡ್ಕೊಳ್ತೀನಿ. ಈ ನನ್ನ ಮಾತು ನಿಮ್ಮ ಪಾದದಾಣಿಯಾಗಿಯೂ ಸತ್ಯ. ಈಗಲಾದ್ರೂ ಸಮಾಧಾನ ಐತೆ? ಹಾ ಶಬರಿ, ನನ್ನ ತಮ್ಮಂದಿರ ಮೇಲೆ ನನಗೆ ಎಷ್ಟೊಂದು ಪ್ರೀತಿ ಮಮತೆ ಮಮಕಾರ. ನೀನು ಬರೀನ ಈ ಸತ್ಯವಂತನ ಹೆಂಡತಿಯಲ್ಲ ಶಬರಿ, ಹೆಂಡತಿಯಲ್ಲ, ಹೆಂಡತಿಯ ರೂಪದಲ್ಲಿ ಈ ಸತ್ಯವಂತನ ಕೈ ಹಿಡಿದ ಧರ್ಮ ದೇವತೆ ನೀನು. ಸಾಕು ಸಾಕು ರೀ, ಹೋಗಲಿ ಹೊನ್ನ ಶೂಲಕ್ಕೆ ಏರಿಸದಿರಿ. ನೀವ್ ಈ ರೀತಿ ಹೊಗಳ್ತಾ ಇದ್ರೆ ಮುಗಿದು ಹೋಯ್ತು, ಹೊತ್ತೋಗಿದೆ ಗೊತ್ತಾಗಲ್ಲ ನಿಮ್ಗೆ. ಹಾ ಶಬರಿ, ಈ ನಿನ್ನ ಆಶೆ ಸಫಲವಾಗಿ ನಿನ್ನ ಅಡಿದಾವರೆಗೆ ನಡೀತಿರುವ ನನ್ನ ತಮ್ಮಂದಿರು ಬಾಳ ಬಂಗಾರವಾಗಿ ಅವರ ಭವಿಷ್ಯ ಈ ದೇಶದ ಹಂದರವಾಗಲಿ. ಹಾಗೆ ಆಗ್ಲಿ. ಹಾಗಾದ್ರೆ ನನಗೂ ಸಂತೋಷನೇ. ಬನ್ನಿ, ವೇಳೆ ಆಯ್ತು, ಊಟ ಮಾಡೋರಂತೆ. ಹಾ ಶಬರಿ, ಬರೀ ಇದು ಈ ನಿನ್ನ ಗಂಡ ಸತ್ಯವಂತನ ಕನಸಲ್ಲ ಶಬರಿ. ನನ್ನ ಇಬ್ಬರ ತಮ್ಮಂದಿರ ಬಾಳು ಬೆಳಗಿ ಅವರ ಭವಿಷ್ಯ ಈ ದೇಶದ ಹಂದರವಾಗಿ ಆಗಲಿದ್ದು ಆ ದೇವರಲ್ಲಿ ಮತ್ತೊಮ್ಮೆ ಬೇಡಿಕೊಳ್ಳುತ್ತೇನೆ. ಆಯ್ತು ರೀ, ಆ ದೇವರಲ್ಲಿ ನಾನು ಕೈ ಮುಗಿದು ಬೇಡ್ಕೊಳ್ತೀನಿ. ಆದಷ್ಟು ಬೇಗ ನೀವಂದುಕೊಂಡ ಆಸೆ ನೆರವೇರಲಿ ಅಂತ ಸೋಮೇಶ್ವರಲ್ಲಿ ನಾನು ಬೇಡ್ಕೊಳ್ತೀನಿ. ನಿನಗಾಗಿರುವ ಈ ಸಂತೋಷದಲ್ಲಿ ಹಕ್ಕಿಯಂತೆ ಹಾರಾಡಿ ನವಿಲಿನಂತೆ ಕುಣಿದು ಕೋಗಿಲೆಯಂತೆ ಹಾಡೇ ಒಂದು ಪ್ರೇಮ ಗೀತೆಯನ್ನು. ಹೌದೇನಲ್ಲ? ಆಗ್ಲಿ.
ಕಾಡಿದಿ